ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸಾನ್ವಿದ್ಯಾ ಕುಕ್ ಆ್ಯಂಡ್ ಲಾಗ್ಸ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂಟರ್ನ್ಯಾಷನಲ್ ಅಮ್ಯೂಸ್ಮೆಂಟ್ ಪಾರ್ಕ್. ಇವತ್ತು ನಾವು ಬಂದಿದ್ದೀವಿ ಸರ್ಜಾಪುರ್ ಮೇನ್ ರೋಡ್ ದೊಮ್ಮಸಂದ್ರ. ಬರ್ಡ್ಸ್, ಆ್ಯನಿಮಲ್ಸ್ ತುಂಬ ರಿಯಲಿಸ್ಟಿಕ್ ಆಗಿದೆ, ತುಂಬ ಅದ್ಭುತವಾಗಿದೆ. ಫುಡ್ ಕೋರ್ಟ್ ಇದೆ, ಆಟ ಆಡಬಹುದು, ಹಾಗೆ ಶಾಪಿಂಗು ಮಾಡ್ಬೋದು. ಬನ್ನಿ ಹೇಗಿದೆ ಒಳಗೆ ಅಂತ ನೋಡೋಣ.
ಒಂದಾಯ್ತಲ್ಲ ಟ್ರೈಲ್ ಆಯ್ತು ರಿಯಲ್ ಆಡು ಬೇರೆ ಕಡೆ ಹಾಕು ಇಲ್ಲ ಹಾಕಿ ತಗೋದು ನೆಕ್ಸ್ಟ್ ನೀನು ಹಾಕು ಸರಿ ನೀನು ಹಾಕು ಸಪೋರ್ಟ್ ವೆರಿ ಗುಡ್ ಎಲ್ಲ ಸನ್ವಿ ಅಯ್ಯೋ ದೇವ್ರೆ ಎಲ್ಲ ಸನ್ವಿ ಏನಪ್ಪ ಏರ್ಬಟ್ಟ ನನಗೂ ಬೇಡಪ್ಪ ನಿಮ್ಮ ಪಪ್ಪ ಬಿಡೋದು ಕರೆಕ್ಟಾಗಿ ಬಿಡ್ರಿ ಅವರು ಹೋಗಲ್ಲ ಅಂತ ಗೊತ್ತು ಅವ್ರಿಗೆ ಹೌದಾ ನಮಗೆ ಈ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಬಂದು ತುಂಬ ಖುಷಿ ಆಯಿತು. ಫ್ಯಾಮಿಲಿ ಜೊತೆಗೆ ನೀವೇನಾದರೂ ಆಟ ಆಡಲಿಕ್ಕೆ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ತುಂಬ ಒಳ್ಳೆಯ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಹೇಳ್ಬೋದು. ಇದು ಬಂದು ಸಾಯಂಕಾಲ 5ರಿಂದ 10ರವರೆಗೂ ಇರುತ್ತೆ. ದೊಮ್ಮಸಂದ್ರ ನಿಯರ್ ಇದೆ ಇದು. ಇಷ್ಟ ಇರೋರು ಬಂದು ಇಲ್ಲಿ ವಿಸಿಟ್ ಮಾಡಬಹುದು. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಸಿಗೋಣ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ.